ಸೊ ಒಂದ್ ಕಡೆಗೆ ಇವತ್ತು ಸಭೆ ಇದೆ, ಅದರ ಜೊತೆಗೆ ಬೆಂಗಳೂರು ಸಚಿವರ ಸಭೆಯನ್ನ ಮುಖ್ಯಮಂತ್ರಿಗಳು ಕರೆದಿದ್ದಾರೆ. ಸೊ ಹಾಗಾಗಿ ಆ ಸಭೆಯಲ್ಲಿ ಏನಾಗುತ್ತೆ, ಬೆಂಗಳೂರು ಸಚಿವರ ಜೊತೆಗೆ ಸಿಎಂ ಪ್ರತ್ಯೇಕವಾಗಿರುವಂತಹ ಸಭೆಯನ್ನ ಮಾಡ್ತಾರೆ. ಈ ಸಭೆಯಲ್ಲೂ ಕೂಡ ಲಾಕ್ಡೌನ್ ಬಗ್ಗೆ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಸಿಎಂ ನಿವಾಸ ಕಾವೇರಿಯಲ್ಲಿ ಬೆಂಗಳೂರು ಸಚಿವರ ಸಭೆ ನಡೆಯಲಿದೆ. ಸೊ ಟಾಸ್ಕ್ ಫೋರ್ಸ್ ಜೊತೆಗೆ ಬೆಂಗಳೂರು ಸಚಿವರ ಜೊತೆಯೂ ಕೂಡ ಮತ್ತೊಂದು ಸಭೆಯನ್ನ ಕೂಡ ಮುಖ್ಯಮಂತ್ರಿಗಳು ನಡೆಸಲಿದ್ದಾರೆ. ಸೊ ಆ ಸಭೆಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುತ್ತಾರೆ ಏನು ಅಂತ ಹೇಳಿ, ನಿನ್ನೆ ಮುಖ್ಯಮಂತ್ರಿಗಳು ನಮಗೊಂದಿಷ್ಟು ಮೂಲಗಳಿಂದ ತಿಳಿತಾ ಇದ್ದಂಥ ಮಾಹಿತಿಗಳ ಪ್ರಕಾರ ಯಾರೆಲ್ಲ ಉಸ್ತುವಾರಿಯನ್ನು ಪಡ್ಕೊಂಡಿದ್ದಾರೋ ಬೆಂಗಳೂರದ್ದು, ಅವ್ರ ಮೇಲೆ ತುಂಬ ಅಸಮಾಧಾನ ಹೊಂದಿದ್ದಾರೆ ಮುಖ್ಯಮಂತ್ರಿಗಳು ಅನ್ನೋದು. ಸೊ ಆ ನಿಟ್ಟಿನಲ್ಲಿ ಇವತ್ತು ಸಚಿವರು ಸಭೆಯನ್ನು ಕೂಡ ಕರೆದಿದ್ದಾರೆ ಮುಖ್ಯಮಂತ್ರಿಗಳು. ಹಾಗಾಗಿ ಫುಲ್ ಕ್ಲಾಸ್ ಅನ್ನು ತೆಗೆದುಕೊಳ್ತಾರಾ ಅಥವಾ ಕೇವಲ ವರದಿ ಕೊಡೋದಷ್ಟೇ ಅಲ್ಲ, ಏನು ಮಾಡಬೇಕು ಅನ್ನೋದನ್ನು ಹೇಳಿ ಅಂತ ಕೇಳ್ತಾರಾ, ಏನು ನಡೆಯುತ್ತೆ ಇವತ್ತು ಅನ್ನೋದನ್ನು ಗಮನಿಸಬೇಕು. ಒಂದು ಕಡೆಗೆ ಟಾಸ್ಕ್ ಫೋರ್ಸ್ ಸಭೆ, ಇನ್ನೊಂದು ಕಡೆಗೆ ಸಚಿವರ ಸಭೆ ಕೂಡ ನಡೆಸಲಿದ್ದಾರೆ. ಓಕೆ, ಇವತ್ತು ಲಾಕ್ ಫೈನಲ್ ಆಗುವಂತಹ ಸಾಧ್ಯತೆ ಇದೆ. ಸೊ ಇನ್ನೊಂದು ದಿನ ಬಾಕಿ ಇದೆ, ಅಂದ್ರೆ ನಾಳೆಗೆ, ಇವತ್ತಿನ ದಿನ ಆಯಿತು, ಇನ್ನು ನಾಳೆ ಒಂದು ದಿನ ಮಾತ್ರ, ಬುಧವಾರ ಬೆಳಗ್ಗೆ 5 ಗಂಟೆಗೆ ಲಾಕ್ಡೌನ್ ಮುಕ್ತಾಯವಾಗುತ್ತೆ. ಸೊ ಹಾಗಾಗಿ ಬುಧವಾರ ಬೆಳಗ್ಗೆ 5 ಗಂಟೆಗೆ ಬೆಂಗಳೂರು ಲಾಕ್ಡೌನ್ ಅಂತ್ಯವಾಗೋದ್ರಿಂದ ಬೆಂಗಳೂರು ಲಾಕ್ಡೌನ್ ಭವಿಷ್ಯ ಇವತ್ತೇ ನಿರ್ಧಾರವನ್ನ ಮಾಡುವಂತ ಸಾಧ್ಯತೆ ಇದೆ. ಸೊ ಹಾಗಾಗಿನೇ ಸಚಿವರ ಸಭೆಯನ್ನು ಕರೆದಿದ್ದಾರೆ, ಟಾಸ್ಕ್ ಫೋರ್ಸ್ನ ಸಭೆ ಕೂಡ ಕರೆದಿದ್ದಾರೆ ಮುಖ್ಯಮಂತ್ರಿಗಳು. ಟಾಸ್ಕ್ ಫೋರ್ಸ್ ಸಭೆಯಲ್ಲಿ ಸಂಜೆ 4 ಗಂಟೆಗಿದೆ, ಬೆಂಗಳೂರು ಲಾಕ್ಡೌನ್ ವಿಸ್ತರಣೆ ಬಗ್ಗೆನೇ ಮಹತ್ವದ ಚರ್ಚೆಯನ್ನು ಮಾಡ್ತಾರೆ. ಬೆಂಗಳೂರಿನಲ್ಲಿ ಮತ್ತೆ ಲಾಕ್ಡೌನ್ ಬೇಕಾ ಬೇಡವಾ ಅನ್ನೋ ತೀರ್ಮಾನವನ್ನು ಅಲ್ಲಿ ತೆಗೆದುಕೊಳ್ತಾರೆ. ಸೊ ಬೆಂಗಳೂರಲ್ಲಿ ಮತ್ತೆ ಲಾಕ್ಡೌನ್ನ ಸಾಧಕ ಬಾಧಕಗಳ ಬಗ್ಗೆ ಮತ್ತೆ ಚರ್ಚೆಯನ್ನು ಮಾಡ್ತಾರೆ. ಇನ್ನು ಒಂದು ವಾರ ವಿಸ್ತರಣೆ ಮಾಡಿದರೆ ಹೇಗಿರುತ್ತೆ, ಏನಾದರೂ ಲಾಭ ಆಗುತ್ತಾ ಇಲ್ವಾ, ಈಗ ಒಂದು ವಾರ ಮಾಡಿರುವಂಥದ್ದು ಏನಾದರೂ ಲಾಭ ಆಗಿದೆಯಾ, ಏನಾದರೂ ಪ್ರಯೋಜನಕ್ಕೆ ಬಂದಿದೆಯಾ ಇಲ್ಲ ಅನ್ನೋದನ್ನು ನೋಡ್ತಾರೆ. 6 ದಿನಗಳ ಲಾಕ್ಡೌನ್ ರಿಪೋರ್ಟ್ ಬಗ್ಗೆ ಸಭೆಯಲ್ಲಿ ಚರ್ಚೆಯನ್ನು ಮಾಡ್ತಾರೆ, ಏನಾಯಿತು ಅನ್ನೋದ್ರ ಬಗ್ಗೆ, ಸೋಂಕು ನಿಯಂತ್ರಣಕ್ಕೆ ಕೈಗೊಂಡಿರುವಂಥ ಕ್ರಮಗಳ ಬಗ್ಗೆ ಸಮಾಲೋಚನೆಯನ್ನು ಮಾಡ್ತಾರೆ. ತಜ್ಞರು ಮತ್ತು ವಲಯ ಉಸ್ತುವಾರಿ ಸಚಿವರ ಅಭಿಪ್ರಾಯಗಳ ಮೇಲೆ ಈ ಮೀಟಿಂಗನ್ನು ನಡೆಸ್ತಾರೆ. ಅವರೇನು ಹೇಳ್ತಾ ಇದ್ದಾರೆ, ಲಾಕ್ಡೌನ್ ಮುಂದುವರಿಸಬೇಕಾ ಬೇಡವಾ, ಅದಷ್ಟಕ್ಕೆ ಅವರು ಸೀಮಿತವಾಗ್ತಾ ಇದ್ದಾರೆ. ಇನ್ನು ರೋಗ ನಿರೋಧಕ ಶಕ್ತಿ ವರ್ಧಿಸಲು ಆಯುರ್ವೇದ ಚಿಕಿತ್ಸಾ ಕ್ರಮದ ಬಗ್ಗೆ ಅಂತಿಮ ನಿರ್ಧಾರವನ್ನು ಕೈಗೊಳ್ತಾರೆ. ಸೋಂಕಿನ ಲಕ್ಷಣ ಇಲ್ಲದವರಿಗೆ ಹೋಮ್ ಐಸೋಲೇಷನ್ ಬಗ್ಗೆ ಸ್ಪಷ್ಟ ನಿರ್ಧಾರವನ್ನು ನಿರೀಕ್ಷೆಯನ್ನು ಮಾಡ್ತಾರೆ. ಇನ್ನು ಟಾಸ್ಕ್ ಫೋರ್ಸ್ ಸಭೆ ಬಳಿಕ ಇವತ್ತೇ ಸಿಎಂಗೆ ರಿಪೋರ್ಟನ್ನು ಸಲ್ಲಿಕೆಯನ್ನು ಮಾಡಲಿದ್ದಾರೆ. ಸೊ ಏನಾಗುತ್ತೆ ಏನಿಲ್ಲ ಅನ್ನೋದಕ್ಕೆ ಕಾದು ನೋಡಬೇಕಿದೆ. ಓಕೆ, ಒಂದು ಕಡೆಗೆ ಇವತ್ತು ಸಭೆ ನಡೀತಾ ಇದೆ, ಆ ಸಭೆಯಲ್ಲಿ ಯಾವ ನಿರ್ಧಾರಕ್ಕೆ ಸರ್ಕಾರ ಬರುತ್ತೆ ಅನ್ನೋದನ್ನು ಗಮನಿಸಬೇಕು. ಮೀಟಿಂಗ್ಗಳ ಮೇಲೆ ಮೀಟಿಂಗನ್ನು ಮಾಡ್ತಾ ಇದ್ದಾರೆ, ಗಮನಿಸ್ತಾನೇ ಇದ್ದೀವಿ. ಕಳೆದ 15-20 ದಿನಗಳಿಂದಲೂ ಕೂಡ ಯಾವಾಗ ಈ ಸೋಂಕು ಶುರುವಾಯಿತು ಅಲ್ಲಿಂದ ಹೆಚ್ಚಿನ ರೀತಿಯಲ್ಲಿ, ಅಂದರೆ ಜೂನ್ 30ರ ನಂತರ ಪ್ರತಿ ದಿನವೂ ಕೂಡ ಸೋಂಕಿನ ಸಂಖ್ಯೆ ಏರ್ತಾ ಹೋಯಿತು. ಆ ಏರಿಕೆ ಆದಂಥ ಸಂದರ್ಭದಲ್ಲಿ ಸರ್ಕಾರ ಯಾವ ಹೆಜ್ಜೆಯನ್ನು ಇಡ್ತಾ ಇದೆ ಅಂತಂದರೆ, ಮೀಟಿಂಗ್ಗಳ ಮೀಟಿಂಗ್ ಮೇಲೆ ಮೀಟಿಂಗ್ಗಳ ಮೇಲೆ ಮೀಟಿಂಗ್ಗಳನ್ನು ಮಾಡ್ತಾ ಹೋಗ್ತಾ ಇದೆ. ಅದು ಬಿಟ್ಟರೆ ಇನ್ಯಾವುದು ಕೂಡ ಸದ್ಯಕ್ಕೆ ಕಾಣಿಸ್ತಾ ಇಲ್ಲ. ನನ್ನ ಸಹೋದರಿ ಮಸೂದ್ ನನ್ನೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮಸೂದ್, ಏನು ಪ್ರಯೋಜನ ರೀ ಅವ್ರದ್ದು, ಬರೀ ಮೀಟಿಂಗ್ಗಳ ಮೇಲೆ ಮೀಟಿಂಗನ್ನು ಮಾಡ್ತಾ ಹೋಗ್ತಾರೆ, ಅದರ ಪ್ರಯೋಜನ ಏನಾಗ್ತಾ ಇದೆ, ಯಾವುದು ಕೂಡ ಇಂಪ್ಲಿಮೆಂಟ್ ಎಲ್ಲ ಕಾಣ್ತಾ ಇಲ್ಲಲ್ಲ ಮಸೂದ್. ಅರುಣ್, ಏನಾದರೂ ಕ್ರಮ ತಗೋಬೇಕು ಅಂದರೆ ಸಭೆ ಮಾಡಿನೇ ತೀರ್ಮಾನ ಮಾಡಬೇಕಾಗುತ್ತೆ. ಇವತ್ತು ಕೂಡ 2 ಪ್ರಮುಖ ಸಭೆಗಳಿದ್ದಾವೆ, ಒಂದು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಬೆಂಗಳೂರು ಸಚಿವರ ಸಭೆ, ಇನ್ನೊಂದು ಟಾಸ್ಕ್ ಫೋರ್ಸ್ ಸಭೆ 4 ಸಚಿವರು ಮತ್ತು ಮುಖ್ಯ ಕಾರ್ಯದರ್ಶಿಯವರ ನೇತೃತ್ವದಲ್ಲಿ ನಡೆಯುತ್ತೆ. ಟಾಸ್ಕ್ ಫೋರ್ಸ್ ಸಭೆ ವಿಧಾನಸೌಧದಲ್ಲಿ ನಡೆಯುತ್ತೆ, ಮುಖ್ಯಮಂತ್ರಿಗಳ ನೇತೃತ್ವದ ಸಭೆ ಕಾವೇರಿ ನಿವಾಸದಲ್ಲಿ ನಡೆಯುತ್ತೆ. ಎರಡೂ ಕೂಡ ಮಹತ್ವ ಪಡ್ಕೊಂಡಿರುವಂಥ ಸಭೆಗಳೇ. ನಾಳೆ ಲಾಕ್ಡೌನ್ ಮುಕ್ತಾಯ ಆಗುತ್ತೆ, ಅದರ ಮುನ್ನ ಈ 2 ಸಭೆಗಳು ಕೂಡ ಮಹತ್ವ ಪಡ್ಕೊಂಡಿರುವಂಥದ್ದು. ಅದರಲ್ಲೂ ಮುಖ್ಯವಾಗಿ ಮುಖ್ಯಮಂತ್ರಿಗಳ ನೇತೃತ್ವದ 4 ಗಂಟೆಗಿನ ಕಾವೇರಿ ನಿವಾಸದಲ್ಲಿ ಸಭೆ ಇದೆ, ಬಹಳ ಮಹತ್ವ ಪಡ್ಕೊಂಡಿದೆ. ಬೆಂಗಳೂರಿನಲ್ಲಿ ಕೊರೋನಾ ಈಗ ಪೀಕ್ ಹಂತಕ್ಕೆ ಹೋಗಿದೆ ಅನ್ನುವಂಥ ಸೂಚನೆಯನ್ನು ಮುಖ್ಯಮಂತ್ರಿಗಳು ಬೆಂಗಳೂರು ಸಚಿವರಿಗೆ ರವಾನೆ ಮಾಡಿದ್ದಾರೆ. ಈಗ ಪೀಕ್ ಹಂತಕ್ಕೆ ಹೋಗಿ ಈ ಒಂದು ತಿಂಗಳು ಕಳೆದ ನಂತರ ಆಗಸ್ಟ್ ತಿಂಗಳಲ್ಲಿ ಕಡಿಮೆ ಆಗುತ್ತೆ ಅನ್ನುವಂಥ ವಿಚಾರವನ್ನು ಸಂದೇಶ ಮುಟ್ಟಿಸಿದ್ದಾರೆ. ಆದರೆ ಈ ಪೀಕ್ ಅವಧಿ ಇದೆಯಲ್ಲ, 1 ಲಕ್ಷಕ್ಕೂ ಹೆಚ್ಚು ಸೋಂಕು ಪ್ರಕರಣಗಳು ಕಡಿಮೆ ಅವಧಿಯಲ್ಲಿ ಪತ್ತೆ ಆಗ್ತವೆ. ಹಾಗಾಗಿ ಬಹಳ ಮುಂಜಾಗ್ರತೆಯಾಗಿ ಬಹಳ ಜಾಗರೂಕತೆಯಿಂದ ಈ ಒಂದು ಸಂದರ್ಭವನ್ನು ಕೊರೋನಾ ನಿಭಾಯಿಸಬೇಕಾಗಿದೆ ಅನ್ನುವಂಥ ಸೂಚನೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಇವತ್ತು 4 ಗಂಟೆಗೆ ಸಭೆ ಕರೆದಿರುವಂಥದ್ದು. ಜೊತೆಗೆ ಮಳೆಗಾಲ ಬೇರೆ ಬಂದಿದೆ, ಸೋಂಕು ಹಬ್ಬದಕ್ಕೆ ಇದು ಕೂಡ ಒತ್ತಾಸೆಯಾಗಿರುತ್ತೆ. ಹಾಗಾಗಿ ಮಳೆಗಾಲದಲ್ಲಿ ಯಾವ ರೀತಿಯಾಗಿ ಕ್ರಮ ತಗೋಬೇಕು ಅಂತ. ಇನ್ನೊಂದೇನಂತಂದರೆ, ಕೊರೋನಾ ನಿರ್ವಹಣೆಯಲ್ಲಿ ಒಂದಷ್ಟು ಮಟ್ಟಿಗೆ ಸರ್ಕಾರ ವೈಫಲ್ಯ ಕಂಡಿದೆ. ಬೆಂಗಳೂರು ಸಚಿವರಲ್ಲಿ ಸಮನ್ವಯತೆ ಹೊಂದಾಣಿಕೆ ಕೊರತೆ ಇದೆ. ಇದಕ್ಕೆ ಸಂಬಂಧಪಟ್ಟ ನೀವು ಕೂಡ ಸಚಿವರಿಗೆ ಮುಖ್ಯಮಂತ್ರಿಗಳು ಚಾಟಿ ಬೀಸ್ತಾರೆ. ಸಮನ್ವಯತೆ ಸಾಧಿಸ್ಕೊಂಡು ಕೆಲಸ ಮಾಡಬೇಕಾಗಿದೆ ಅನ್ನೋ ನಿಟ್ಟಿನಲ್ಲಿ ಸರ್ಕಾರದ ವೈಫಲ್ಯ, BBMP ವೈಫಲ್ಯದಿಂದಲೇ ಈ ಮಟ್ಟಿಗೆ ಕೊರೋನಾ ಬಂದಿರುವಂಥದ್ದು. ಹಾಗಾಗಿ ಈಗ ಪೀಕ್ ಹಂತದಲ್ಲಿ ಯಾವ ರೀತಿ ನಿಭಾಯಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಖಡಕ್ ಸೂಚನೆಗಳನ್ನು ಕೂಡ ಕೊಡ್ತಾರೆ. ಇನ್ನು ಲಾಕ್ಡೌನ್ ನಾಳೆಗೆ ಎಂಡ್ ಆಗುತ್ತೆ. ಇವತ್ತು
ಒಂದಿನ ಮುಂಚೆನೆ ಮುಖ್ಯಮಂತ್ರಿಗಳು ಒಂದು ಸ್ಪಷ್ಟತೆ ತಗೊಳ್ತಾರೆ, ಲಾಕ್ಡೌನ್ ವಿಸ್ತರಣೆ ಮಾಡಬೇಕು ಬೆಂಗಳೂರಿನಲ್ಲಿ ಬೇಡವಾ ಅಂತ. ಆ ಸಂಬಂಧಪಟ್ಟಂತೆ ಟಾಸ್ಕ್ ಫೋರ್ಸ್ ಸಭೆ 4 ಗಂಟೆಗೆ ನಡೆಯುತ್ತೆ. ಟಾಸ್ಕ್ ಫೋರ್ಸ್ ಸಭೆಯಲ್ಲಿ ಡಿ ಸಿ ಎಂ ಅಶ್ವತ್ಥನಾರಾಯಣ ಅವರು ಮತ್ತೆ ವೈದ್ಯಕೀಯ ಸಚಿವ ಸುಧಾಕರ್ ಅವರು ಇರ್ತಾರೆ. ಅವರು ಟಾಸ್ಕ್ ಫೋರ್ಸ್ ಸಭೆ ಮುಗಿಸಿ ಮುಖ್ಯಮಂತ್ರಿಗಳ ಏನು ಬೆಂಗಳೂರು ಸಚಿವರ ಸಭೆ ಇದೆ ಅದರಲ್ಲಿ ಸುಧಾಕರ್ ಅವರು ಕೂಡ ಬರ್ತಾರೆ, ಡಿ ಸಿ ಎಂ ಅಶ್ವತ್ಥನಾರಾಯಣ ಅವರು ಕೂಡ ಬರ್ತಾರೆ ಟಾಸ್ಕ್ ಫೋರ್ಸ್ ಸಭೆ ಮುಗಿಸ್ಕೊಂಡು. ಆದರೆ ಟಾಸ್ಕ್ ಫೋರ್ಸ್ ಸಭೆಯಲ್ಲಿ ಸಭೆಯಲ್ಲಿ ಚರ್ಚೆ ಮಾಡಿ ಒಂದು ವೇಳೆ ಶಿಫಾರಸು ಮಾಡಲಾಗುತ್ತಾ ಬೆಂಗಳೂರು ಲಾಕ್ಡೌನ್ ವಿಸ್ತರಣೆ ಮಾಡೋದಕ್ಕೆ ಇಲ್ವಾ ಅನ್ನೋದು ಕೂಡ ಕಾದು ನೋಡಲಾಗ್ತಿದೆ. ಒಂದು ವೇಳೆ ಶಿಫಾರಸು ಮಾಡಿದ್ರೆ ಮುಖ್ಯಮಂತ್ರಿಗಳು ಅದರ ಆಧಾರದಲ್ಲಿ ಇವತ್ತೇ ತೀರ್ಮಾನ ಕೈಗೊಳ್ಳುವ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಎರಡೂ ಸಭೆಗಳು ಕೂಡ ಬಹಳ ಮಹತ್ವ. ಲಾಕ್ಡೌನ್ ವಿಸ್ತರಣೆ ಮಾಡೋದು, ಲಾಕ್ಡೌನ್ ಅನ್ನ ವಿಸ್ತರಣೆ ಮಾಡಬೇಕಾ ಬೇಡ ಅನ್ನೋದು ಓಕೆ, ಅದು ಒಂದು ಕಡೆಗೆ ಆಯ್ತು. ಬಟ್ ಈ ಲಾಕ್ಡೌನ್ ಸಂದರ್ಭದಲ್ಲಿ ಏನ್ ತಯಾರಿ ಮಾಡ್ಕೊಳ್ತಾ ಇದೀವಿ, ಯಾವ ರೀತಿಯಾದಂತಹ ವ್ಯವಸ್ಥೆಯನ್ನು ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ಕೊಳ್ತೀವಿ, ಏನ್ ನಮ್ಮ ಹತ್ರ ಇನ್ನೂ ವ್ಯವಸ್ಥೆ ಇಲ್ಲ, ಅದ್ರ ಬಗ್ಗೆ ನಾವು ಏನ್ ಕ್ರಮ ಕೈಗೊಳ್ತಾ ಇದೀವಿ, ಇದು ಯಾವುದು ಕೂಡ ಆಗೋದೇ ಇಲ್ವಾ ಮಸೂದ್? ಇದು ಯಾವುದು ಕೂಡ ಧ್ವನಿನೇ ಇತ್ತಲ್ಲ, ಬರೀ ಲಾಕ್ಡೌನ್ ಮುಂದುವರಿಸ್ತಾರ ಮುಂದುವರಿಸಲ್ಲ ಈ ವಿಚಾರಗಳು ಮಾತ್ರ ಸಭೆಯಲ್ಲಿ ಆಗೋದಾದ್ರೆ ಇನ್ ಯಾವುದಕ್ಕೋಸ್ಕರ ಮಾಡ್ತಾರೆ, ಏನ್ ಇಂಪ್ಲಿಮೆಂಟ್ ಮಾಡೋರು ಇವರು ಅಂತ? ಈಗಾಗಲೇ ಹಲವು ಅಂದ್ರೆ ಸುಮಾರು 12-14 ಟಾಸ್ಕ್ ಫೋರ್ಸ್ ಸಭೆ ಆಗಿದ್ದಾವೆ ಅರುಣ್. ಎಲ್ಲ ಸಭೆಯಲ್ಲೂ ಕೂಡ ಒಂದಷ್ಟು ತೀರ್ಮಾನಗಳನ್ನು ತಗೊಳ್ತಾರೆ, ಅದು ಯಾವ ರೀತಿ ಜಾರಿಯಾಗಿದೆ ಅಂತ ಪ್ರತಿ ಮುಂದಿನ ಟಾಸ್ಕ್ ಫೋರ್ಸ್ ಸಭೆಯಲ್ಲೂ ಕೂಡ ಚರ್ಚೆ ಮಾಡ್ತಾರೆ, ವರ್ಕ್ ರಿಪೋರ್ಟ್ ನೋಡ್ತಾರೆ. ಈ ಬಾರಿಯೂ ಕೂಡ ಟಾಸ್ಕ್ ಫೋರ್ಸ್ನಲ್ಲಿ ಒಂದಷ್ಟು ನಿಯಮಗಳನ್ನು ತರುವ ಸಾಧ್ಯತೆ ಇದೆ. ಅಂದರೆ ಐಸೋಲೇಷನ್ ವಿಚಾರದಲ್ಲಿ ಏನೆಲ್ಲ ಕ್ರಮ ತಗೋಬೇಕು ಅಂತ, ಐಸೋಲೇಷನ್ ಅಲ್ಲಿದ್ದವ್ರನ್ನೆಲ್ಲ ಕಳೆದ ವಾರ ಒಂದಷ್ಟು ಜನಕ್ಕೆ ಆಸ್ಪತ್ರೆಗೆ ಕೂಡ ರವಾನೆ ಮಾಡಲಾಯಿತು, ಅದರಿಂದ ಸ್ವಲ್ಪ ಗೊಂದಲ ಆಯಿತು, ಅದ್ರ ಬಗ್ಗೆ ಸ್ಪಷ್ಟತೆ ತಗೊಳ್ತಾರೆ. ಜೊತೆಗೆ ಸರ್ಕಾರದಿಂದ ಇದುವರೆಗೆ ಆಯುರ್ವೇದ ಸಂಬಂಧಪಟ್ಟಂತೆ ಇಮ್ಯುನಿಟಿ ಹೆಚ್ಚಳ ಮಾಡುವ ನಿಟ್ಟಿನಲ್ಲಿ ಆಯುರ್ವೇದ ಏನು ಮೆಡಿಸಿನ್ ಇದೆ ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕೃತ ಯಾವುದೇ ನಿರ್ದೇಶನ ಬಂದಿಲ್ಲ. ಇವತ್ತು ಟಾಸ್ಕ್ ಫೋರ್ಸ್ ಸಭೆಯಲ್ಲಿ ಆ ಒಂದು ನಿಟ್ಟಿನಲ್ಲಿ ಒಂದು ತೀರ್ಮಾನ ಮಾಡುವ ಸಾಧ್ಯತೆ ಇದೆ. ಜೊತೆಗೆ ಕೊರೋನಾ ನಿಯಂತ್ರಣ ಸಂಬಂಧಪಟ್ಟಂತೆ ಚಿಕಿತ್ಸೆ ಮತ್ತು ಮೆಡಿಕಲ್ ಸೌಲಭ್ಯ ಹೆಚ್ಚಳ ಮಾಡುವಂಥದ್ದು, ಆಂಟಿಜೆನ್ ಟೆಸ್ಟ್ ಹೆಚ್ಚಳ ಮಾಡುವಂಥದ್ದು, ಇವೇ ಮುಂತಾದ ಕ್ರಮ ತಗೋತಾರೆ. ಆದರೆ ಸಮರ್ಪಕವಾಗಿ ರೂಟ್ ಲೆವೆಲ್ನಲ್ಲಿ ಆ ನೀವು ಹೇಳಿದಂಗೆ ಆ ಕ್ರಮಗಳ ಜಾರಿ ಸಮರ್ಪಕವಾಗಿ ಆಗ್ತಾ ಇಲ್ಲ. ಯಾಕೆಂತಂದ್ರೆ ಸಾಕಷ್ಟು ಕೊರತೆ ಸೌಲಭ್ಯಗಳ ಕೊರತೆ ಇದೆ. ತುಂಬಾ ಜನ ವೈದ್ಯರು ಸರ್ಕಾರಿ ಆಸ್ಪತ್ರೆ ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋಕೆ ಹಿಂಜರಿತ ಇದ್ದಾರೆ. ಹಾಗಾಗಿ ಅವ್ರನ್ನ ಮನವೊಲಿಸಿ ಎಪಿಡೆಮಿಕ್ ಆಕ್ಟ್ ಪ್ರಕಾರ ಬಲವಂತವಾಗಿ ಅವ್ರ ಮೇಲೆ ದೂರು ದಾಖಲಿಸ್ತೀವಿ ಅನ್ನುವಂಥ ಎಚ್ಚರಿಕೆ ಕೊಟ್ಟು ಕೆಲಸ ಮಾಡಬೇಕಾದಂತಹ ಅನಿವಾರ್ಯತೆ ಇದೆ. ಸಾಕಷ್ಟು ಜನ ಸ್ಪಂದಿಸ್ತಿಲ್ಲ ಸರ್ಕಾರ ಜೊತೆಗೆ, ಇವೆಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ಒಂದಷ್ಟು ನಿರ್ಧಾರಗಳನ್ನು ತಗೊಳ್ಳುವ ಸಾಧ್ಯತೆ ಇದೆ. ಖಾಸಗಿ ಆಸ್ಪತ್ರೆಗಳು ಕೂಡ ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳು ಆದಿಯಾಗಿ ಸಚಿವರು ಎಷ್ಟೇ ಪ್ರಯತ್ನ ಪಡ್ತಿದ್ರು ಕೂಡ ತಳಮಟ್ಟದಿಂದ ಸ್ಪಂದನೆ ಸಿಗ್ತಾ ಇಲ್ಲ. ಹಾಗಾಗಿ ಯಾವ ರೀತಿ ಮಾಡಬೇಕು ಅನ್ನೋ ಗೊಂದಲದಲ್ಲೂ ಕೂಡ ಸರ್ಕಾರ ಇದೆ. ಆದರೆ ಇವತ್ತಿನ ಎರಡು ಸಭೆಗಳಿದ್ದಾವಲ್ಲ, ಮುಂದಿನ ಈಗ 12 ದಿನ ಏನು ಬಾಕಿ ಇಳಿದಿದೆ ಈ ತಿಂಗಳಿಗೆ, ಆ 12 ದಿನದಲ್ಲಿ ಎಷ್ಟು ಮಟ್ಟಿಗೆ ಪೀಕಿನಿಂದ ಪೀಕ್ ಅವಧಿಯ ತೊಂದರೆಯಿಂದ ತಪ್ಪಿಸ್ಕೋಬೇಕು ಅನ್ನೋ ನಿಟ್ಟಲ್ಲಿ ನಿರ್ಧಾರ ಮಾಡಲಾಗುತ್ತೆ. ಜೊತೆಗೆ ಬೆಂಗಳೂರು ಲಾಕ್ಡೌನು ಮುಂದುವರಿಸಬೇಕಾ ಬೇಡವಾ ಅನ್ನೋ ನಿಟ್ಟಲ್ಲೂ ಕೂಡ ಮಹತ್ವ ಪಡೆದುಕೊಂಡಿದೆ. ಲಾಕ್ಡೌನ್ 1 ವಾರದ್ದು ಯಾವುದು ಕೂಡ ಯಾವುದಕ್ಕೂ ಕೂಡ ಸಾಲೋದಿಲ್ಲ, ಇದರಿಂದ ಸರ್ಕಾರ ಕೂಡ ಸುಧಾರಿಸ್ಕೊಂಡಿಲ್ಲ, ಕೊರೋನಾ ನಿಯಂತ್ರಣಕ್ಕೂ ಕೂಡ ಪ್ರಯೋಜನ ಆಗಿಲ್ಲ. ಹಾಗಾಗಿ ವಿಸ್ತರಣೆ ಮಾಡಿದ್ರೆ ಎಷ್ಟು ಮಟ್ಟಿಗೆ ಪ್ರಯೋಜನ ಆಗುತ್ತೆ, ಎಲ್ಲ ರೀತಿಯಲ್ಲೂ ಕೂಡ ಚರ್ಚೆ ಮಾಡ್ತಾರೆ. ಪ್ರಮುಖವಾಗಿ ಎಲ್ಲಾ ಕಡೆಯಿಂದ ಎಲ್ಲದಕ್ಕಿಂತ ಮುಖ್ಯವಾಗಿ ಮಸೂದ್, ಸಾರಿ ನಾನು ಇಂಟರಪ್ಟ್ ಮಾಡ್ತಾ ಇದ್ದೀನಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಬಹುದೊಡ್ಡದಾಗಿ ಕೇಳಿ ಬರ್ತಾ ಇದೆ, ಕೇಂದ್ರ ಒಂದಿಷ್ಟು ವೆಂಟಿಲೇಟರ್ಸ್ ಗಳನ್ನ ರಾಜ್ಯಕ್ಕೆ ಕಳುಹಿಸಿ ಕೊಟ್ಟಿದೆ ಅನ್ನೋದನ್ನ ಒಬ್ಬ ಸಂಸದರನ್ನ ನಾನು ಕೇಳಿದಾಗ ಅವ್ರು ಹೇಳಿದ್ರು ಇದನ್ನ ಬಂದಿದೆ ರಾಜ್ಯಕ್ಕೆ ಅಂತ. ಅದು 11,000 ಒಂದಿಷ್ಟು ಗೊಂದಲ ಇದೆ. ಬಟ್ ಈ ವೆಂಟಿಲೇಟರ್ಸ್ ಗಳು ಬಂದಿದೆಯಾ ಬಂದಿಲ್ವಾ, ಬಂದಿದ್ರೆ ಯಾಕೆ ಮುಚ್ಚಿಡ್ತಾ ಇದೆ, ಬಂದಿಲ್ಲ ಅಂತ ಹೇಳಕ್ಕಾದ್ರು ಏನು ರಾಜ್ಯ ಸರ್ಕಾರಕ್ಕೆ? ವೆಂಟಿಲೇಟರ್ ಸಂಬಂಧಪಟ್ಟಂತೆ ಸರ್ಕಾರ ಇದುವರೆಗೆ ಅಧಿಕೃತವಾಗಿ ಹೇಳಿಕೆ ಕೊಟ್ಟಿಲ್ಲ. ಸುಧಾಕರ್ ಅವರು ಜೂಮ್ ಆ್ಯಪ್ನಲ್ಲಿ 1-2 ಸಲ ಹೇಳಿದಾರಷ್ಟೇ ಹೊರತು ಸರ್ಕಾರದಿಂದ ಅಧಿಕೃತವಾಗಿ ಮುಖ್ಯಮಂತ್ರಿಗಳಿಂದ ಆ ಮಾಹಿತಿ ಬಂದಿಲ್ಲ. ಆದರೆ ಕೇಂದ್ರ ಸರ್ಕಾರ ವೆಂಟಿಲೇಟರ್ಗಳ ಪೂರೈಕೆ ಮಾಡಿದೆ, ಸಂಖ್ಯೆಯಲ್ಲಿ ಸರ್ಕಾರಕ್ಕೆ ಗೊಂದಲ ಇದೆ. ಜೊತೆಗೆ ವೆಂಟಿಲೇಟರ್ಗಳ ಆಗಮನ ಆಗ್ತಿದ್ದಂತೆ ವಿರೋಧ ಪಕ್ಷಗಳು ಕೂಡ ಇದರಲ್ಲೂ ಕೂಡ ಅಕ್ರಮ ಆಗಿದೆ ಅನ್ನುವಂಥ ಆರೋಪ ಮಾಡಿದ್ದಾರೆ. ಹಾಗಾಗಿ ಒಂದಷ್ಟು ಅವಲೋಕನ ಮಾಡಿ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಅಧಿಕೃತವಾಗಿ ಪ್ರಕಟ ಮಾಡಿದ್ದಾರೆ ಅಂತ. ಅರುಣ್, ಈಗಾಗಲೇ ಅದಕ್ಕೇನೆ ಖಾಸಗಿ ಆಸ್ಪತ್ರೆಗಳ ಮೇಲೆ ಯಾಕೆ ಇಷ್ಟೊಂದು ಒತ್ತಡ ಹಾಕ್ತಿದೆ ಸರ್ಕಾರ ಅಂತಂದರೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೆಂಟಿಲೇಟರ್ಗಳ ಕೊರತೆ ಇದೆ. ವೆಂಟಿಲೇಟರು ಆಕ್ಸಿಜನ್ ಏನು ಸಹಿತ ವೆಂಟಿಲೇಟರ್ಗಳಿದ್ದಾವೆ, ICU ಬೆಡ್ಗಳಿದ್ದಾವೆ, ಅದಕ್ಕೆ ಸಂಬಂಧಪಟ್ಟಂತೆ ಮೆಡಿಕಲ್ ಸೌಲಭ್ಯ ಬಹಳ ಕಡಿಮೆ ಇದೆ. ಹಾಗಾಗಿನೇ ಖಾಸಗಿ ಆಸ್ಪತ್ರೆ ಖಾಸಗಿ ಮೆಡಿಕಲ್ ಕಾಲೇಜುಗಳ ಮೇಲೆ ಒತ್ತಡ ಹಾಕ್ತಾ ಇರುವಂಥದ್ದು, ದೂರು ದಾಖಲು ಮಾಡ್ತೀವಿ ಕ್ರಮ ತಗೋತೀವಿ ಅನ್ನೋಂಥ ಎಚ್ಚರಿಕೆ ಕೊಡ್ತಾ ಇರೋದು. ಈಗಲೂ ಕೂಡ ICU ಬೆಡ್ಗಳ ವಿಚಾರದಲ್ಲಿ ಖಾಸಗಿಯವ್ರ ಜೊತೆನೇ ಸಮರ್ಪಕವಾಗಿ ಚರ್ಚೆ ಮಾಡಿನೇ ಸೌಲಭ್ಯ ತಗೋಬೇಕು. ಆದರೆ ಅವ್ರ ಕಡೆಯಿಂದ ಸ್ಪಂದನೆ ಸಿಗ್ತಿಲ್ಲ ರಾಜ್ಯ ಸರ್ಕಾರಕ್ಕೆ, ಇದು ಬಹಳ ತೊಂದರೆ ಉಂಟು ಮಾಡ್ತಾ ಇರುವಂಥದ್ದು. ಆ ಕೇಂದ್ರ ಸರ್ಕಾರದಿಂದಲೂ ಕೂಡ ನೆರವು ಕೇಳಿದ್ದಾರೆ, ಒಂದಷ್ಟು ವೆಂಟಿಲೇಟರ್ಗಳು ಬಂದಿದ್ದಾವೆ, ಆದರೆ ಅಧಿಕೃತವಾಗಿ ಅದನ್ನು ಎಷ್ಟು ಮಟ್ಟಿಗೆ ಬಳಕೆ ಮಾಡ್ತಿದ್ದಾರೆ ಅನ್ನೋ ಮಾಹಿತಿಯನ್ನು ಸರ್ಕಾರ ಇನ್ನೂ ಕೂಡ ಕೊಟ್ಟಿಲ್ಲ. ಅರವಿಂದ್. ಓಕೆ ಮಸೂದ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು.